ಮೈಸೂರು ಜಿಲ್ಲೆಯಲ್ಲಿ ಮೈಮಲ್ ಚುನಾವಣೆ ಈಗ ಹಾಲೇ ಭಾರಿ ಚುರುಕಾಗಿ ನಡೀತಾ ಇದೆ ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು ಕೂಡ ಬಂದು ಇವತ್ತು ನಮಗೆ ಈ ಚುನಾವಣೆಯಲ್ಲಿ ನಿರ್ತಿ ಮೈಸೂರು ಭಾಗದಲ್ಲಿ ನಿಂತಿರ್ತಕ್ಕಂಥ ನಮ್ಮ ಏಳು ಅಭ್ಯರ್ಥಿಗಳಿಗೆ ಇವತ್ತು ಆಲೆ ನಮಗೆ ಶಕ್ತಿ ತುಂಬಿದ್ದಾರೆ ನಾವು ಈಗಾಗಲೇ ನಾವು ಹಲವಾರು ಗ್ರಾಮಗಳಿಗೆ ಹೋಗಿ ಭೇಟಿ ಕೊಟ್ಟದಂಥ ಸಮಯದಲ್ಲಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ನಾವು ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತ ನಮಗೆ ಕಾಣ್ತಾ ಇದೆ ನರಸೀಪುರ ಇರ್ಬೋದು ನಾವು ಕೂಡ ಊರ ಹುಲ್ಲಳ್ಳಿಗೆ ಹೋಗಿದ್ದೋ ಅಲ್ಲೆಲ್ಲ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ನರಸೀಪುರ ಬನ್ನೂರಿಗೂ ಹೋಗಿದ್ದು ಬನ್ನೂರಲ್ಲೂ ಕೂಡ ತುಂಬ ನಮಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅದರಿಂದ ನಾವು ನೂರಕ್ಕೆ ನೂರು ಭಾಗ ಗೆದ್ದೇ ಗೆಲ್ತೀವಿ ನಮ್ಮ ಮಾಜಿ ಮೈಮಲ್ ಅಧ್ಯಕ್ಷರು ಹೇಳ್ತಾರೆ ನಾವು ಇನ್ನೂ ಜೆ ಡಿ ಅಲ್ಲೇ ಇದ್ದೀವಿ ನಾವು ಹರೀಶ್ಗೌಡರು ಜೆ ಡಿ ಎಸ್ ಇದ್ದಾರೆ ಜಿ ಟಿ ದೇವೇಗೌಡರು ಜೆ ಡಿ ಎಸ್ಸಲ್ಲಿದ್ದಾರೆ ಅಂತ ಹೇಳ್ತಾರೆ ಅವರು ಜೆ ಡಿ ಎಸ್ಸಲ್ಲಿ ಇದ್ದರೆ ಇವತ್ತು ಕುಮಾರಸ್ವಾಮಿಯವರು ಪ್ರೆಸ್ ಮೀಟ್ ಮಾಡಿದರು ಬರ್ಬೋದಿತ್ತಲ್ಲ ನಾನು ಚುನಾವಣೆ ನಿಂತಿದ್ದೆ ಚುನಾವಣೆಗೆ ನಿಂತಿದ್ದೀವಿ ನಾವು ಜೆ ಡಿ ಎಸ್ಸಿಂದ ಇಂದ ನಾವು ಬೆಂಬಲ ಮಾಡಿ ಅಂತ ಬರ್ಬೋದಿತ್ತಲ್ಲ ಯಾರೂ ಬರಲಿಲ್ಲ ಹಾಂ ಅವರು ಹೇಳಿದ್ರಲ್ಲ ಜೆ ಡಿ ದೇವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ ಅಂತ ಇವರು ಸುಳ್ಳೆಲ್ಲ ಅಪಪ್ರಚಾರ ಮಾಡಿ ನಾವು ಜೆ ಡಿ ಎಸ್ಸಲ್ಲೇ ಇದ್ದೀವಿ ಅಂತ ಹೇಳ್ತಾರೆ ಇವರು ಜೆ ಡಿ ಎಸ್ ಇಲ್ಲ ಯಾವ ಪಕ್ಷದಲ್ಲಿ ಇದ್ದೇನೆ ಅಂತ ಅವ್ರಿಗೇನೆ ಗೊತ್ತಿಲ್ಲ ಯಾವ ಪಕ್ಷಕ್ಕೆ ಹೋಗ್ಬೇಕು ಅಂತ ಅವ್ರಿಗೇನೆ ಇನ್ನೂ ಐಡಿಯಾ ಇಲ್ಲ ಅದರಿಂದ ಇವೆಲ್ಲ ಸುಳ್ಳು ಅಪಪ್ರಚಾರ ಮಾಡಿ ನಾವು ಜೆ ಡಿ ಎಸ್ಸಲ್ಲಿ ಇದ್ದೀವಿ ಅಂತ ಹೇಳುವಂಥದ್ದು ನಾವು ಈ ಥರ ನಮ್ಮ ಕಾರ್ಯಕರ್ತರುಗಳಲ್ಲಿ ಗೊಂದಲ ತಂದಿಡೋದು ಇವೆಲ್ಲ ಸರಿಯಿಲ್ಲ ಅಂತ ನಾನು ಅವ್ರಿಗೂ ಕೂಡ ಹೇಳಿರೋ ಅಂತ ನಮ್ಮ ಮಾಜಿ ಮೈಮಲ್ಲ ಅಧ್ಯಕ್ಷರಿಗೆ ನಾನು ಹೇಳಿಕೆ ಇಚ್ಛೆಪಡಿಸ್ತೀನಿ ಈಗಾಗಲೇ ನಾವು ಜೆ ಡಿ ಎಸ್ಸು ಕಾಂಗ್ರೆಸ್ಸು ನಾವುಗಳೇ ನಾವೆಲ್ಲರೂ ಕೂಡ ಒಂದು ಗೂಡೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಹೋಗಿ ಎರಡು ಜನ ಹೋಗಿ ಒಟ್ಟಿಗೆ ಹೋಗಿ ನಾವು ಕ್ಯಾನ್ವಾಸ್ ಮಾಡ್ತಾಯಿದ್ದೀವಿ ಇಡೀ ಮೈ ಮೈಸೂರಲ್ಲಿ ಮೂರು ಕ್ಷೇತ್ರ ಮೂರು ತಾಲ್ಲೂಕಲ್ಲೂ ಕೂಡ ನಾವು ಕ್ಯಾನ್ವಾಸ್ ಮಾಡ್ತಾಯಿದ್ದೀವಿ ನಾವು ಒಟ್ಟಾಗೆ ಏಳಕ್ಕೆ ಏಳು ಮತ ಕೇಳ್ಕೊಂಡು ನಾವು ಮಾಡ್ತಾಯಿರೋದ್ರಿಂದ ನಾವು ಏಳು ಜನ ಗೆದ್ದೆ ಗೆಲ್ತೀವಿ ನಮ್ಮ ಹುಣ್ಸೂರು ಪ್ರಾಂತ್ಯನೂ ಕೂಡ ಗೆದ್ದೆ ಗೆಲ್ಲುತ್ತೆ ಕುಮಾರಸ್ವಾಮಿಯವರು ಶನಿವಾರ ದಿವಸ ಹೋಗಿ ಅಲ್ಲಿ ಕ್ಯಾನ್ವಾಸ್ಸು ಕೂಡ ಅವರು ಕ್ಯಾನ್ವಸ್ಗೆ ಹೋಗ್ತಾರೆ ಫಸ್ಟು ಕೋಟೆ ಮೈಸೂರು ಹುಣಸೂರು ತಾಲೂಕು ಪಿರಿಯಾಪಟ್ಟಣ ತಾಲೂಕು ಕೂಡ ಹೋಗಿ ಕುಮಾರಸ್ವಾಮಿಯವರು ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ ಸ ಶಕ್ತಿ ತುಂಬ್ತಾರೆ ಅಲ್ಲೂ ಕೂಡ ಆರು ಸೀಟು ಇದೆ ಆರು ಸೀಟು ಕೂಡ ಅಲ್ಲಿ ಗೆದ್ದೇ ಗೆಲ್ತೀವಿ